ಇದೇ ನನ್ನ ರುದ್ರಭೂಮಿ, ನನ್ನ 99 ಮಂದಿ ಸಹೋದರರ, ನನ್ನ ಜನ್ಮದಾತನ ಅಂತ್ಯಕ್ರಿಯೆಯ ಭೂಮಿ ಇದೇ ರುದ್ರಭೂಮಿ. ಅಪ್ಪಾಜಿ, ಈ ಸೌಬಲ ರಾಜ ಶಕುನಿ ಆಶ್ವಾಸನೆಯನ್ನು ಸ್ವೀಕರಿಸಿ. ಶಕುನಿ, ಶಕುನಿ, ಸೌಬಲ ರಾಜ ಶಕುನಿ, ನಿನ್ನ 99 ಮಂದಿ ಸಹೋದರರು ಆಹಾರವಿಲ್ಲದೆ ನಿರಾಹಾರವಾಗಿ ಸತ್ತರು. ಈಗಲೂ ನಿನ್ನಲ್ಲಿ ಆ ಪ್ರತಿಹಿಂಸೆಯ ಜ್ವಾಲೆಯು ಹಾರಲಿಲ್ಲವೇ ಶಕುನಿ? ಅಂದು ನಿನ್ನ ಅಣ್ಣ ತಮ್ಮಂದರಿಗೆ ನೀನು ನೀಡಿದ ಪ್ರತಿಜ್ಞೆ ಏನಾಯಿತು? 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 ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳ ಸದ್ದು ಸದ್ದು ಏಕೆ ಈ ಕುಕ್ಷಿ ಬಗೆವ ಕೃವಕ ಕಂಠದ ಕರ್ಸ್ಕಸುಕೇಕೆ ಪ್ರಚೋದನ ಪ್ರಳಯಾಗ್ರೆಯಿಂದ ಗೈಯುತ್ತಿರುವ ಪ್ರಚಂಡ ಮಾರುತ ತಾಂಡವತ್ಯ ಈ ಅಖಂಡ ಭರತ ಖಂಡದಲ್ಲಿ ಕುಕ್ಷಿ ಕಥೆಯ ಕೃವಕ ತಂತ್ರ ಪ್ರವೀಣ ಮಾಸ್ತರ್ಯದ ನಿಪುಣ ಸಕಲ ವಿದ್ಯೆಗಳಲ್ಲೂ ಪಾರಂಗತನಾದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಆರ್ಭಟ. ದುರ್ಯೋಧನ, ದುಷ್ಟ ದುರ್ಯೋಧನ, ಮನಸ್ಸಿನ ದುಸ್ಸಾಚಿಂತಾಗ್ನೆಯಿಂದ ನನ್ನ ಶರೀರವು ದಹಿಸುತ್ತಿರುವುದು. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗೃಹದ ಆ ಕರಾಳ ರಾತ್ರಿಯನ್ನು ನಾನಿನ್ನು ಮರೆತಿಲ್ಲ, ಮರೆಯುವುದೂ ಇಲ್ಲ. ನನ್ನ ಗಾಂಧಾರ ದೇಶದ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ನಾಥ, ದುರ್ಜಾತ, ದುಷ್ಟ ದುರ್ಯೋಧನ, ನಾವುಗಳು ನಿನಗೆ ಮಾಡಿದ ಅಪರಾಧವೇನು? ಏನು? ಎತ್ತಮ್ಮನ ಸಹೋದರ ಎಂಬುದನ್ನೇ ಮರೆತು ಅಂದು ನಿರಪರಾಧಿಗಳು ನನ್ನ ಗಾಂಧಾರ ದೇಶದ ವಂಶೋದ್ಧಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು, ನನ್ನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಆ ಕಟು ಶಿಕ್ಷೆಯನ್ನು ನೆನಪಿಸಿಕೊಂಡರೆ ಅಪ್ಪ, ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವವು, ನನ್ನ ದೇಹವು 100 ಕೀಟಗಳು ತಾಕಿ ಇರಿದಂತ ಭಾಷ್ಯವಾಗುತ್ತಿರುವುದು. ದುರ್ಯೋಧನ, ಅಂದು ನೀನು ನಮಗೆ ತಿನ್ನುವುದಕ್ಕೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳ ನೀರನ್ನು ಕೊಡುತ್ತಿದ್ದಲ್ಲವೇ? ನೀನು ಕೊಡುತ್ತಿದ್ದ ಇಡೀ ಅನ್ನ, ಒಳದ ನೀರಿನಿಂದ ನಮಗಳ ಹಸಿನ ದಾಹು ತೀರುತ್ತಿರಲಿಲ್ಲ. ದುರ್ಯೋಧನ, ತೀರುತ್ತಿರಲಿಲ್ಲ. ಆಗ ನನ್ನ ಸಹೋದರರೆಲ್ಲರೂ ಸಮ್ಮೋಗವಾಗಿ ಸೇರಿ ನಿರ್ಧರಿಸಿ ನೀನು ನೀಡುತ್ತಿದ್ದ ಇಡೀ ಅನ್ನ, ಒಂದು ನೀರನ್ನು ಅವರೆಲ್ಲರೂ ನನಗೆ ಸಮರ್ಪಕವಾಗಿ ಅರ್ಪಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬರ್ತದಂತೆ ಮಾಡಿ ಅವರೆಲ್ಲರೂ ಹಸಿವಿನ ಆಕ್ರಂದನದಿಂದ ಒಬ್ಬೊಬ್ಬರಾಗಿ ಹತರಾದರು. ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು. ದುರ್ಯೋಧನ, ಆ ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಜಪಿಸುತ್ತಾ ಆ ಘೋರ ಹಿಂಸೆಯ ಪ್ರತಿಶೋಧದ ಭಾರವನ್ನು ನನಗೊಪ್ಪಿಸಿ ಹತರಾದರು. ದುರ್ಯೋಧನ, ಕುರು ರಕ್ತದ ಅಜಸ್ರಧಾರೆಯಿಂದ ಪುನಃ ನಿಮ್ಮನ್ನು ಜೀವನಗೊಳಿಸುವನು. ಅಣ್ಣ, ಅಳಬೇಡಿರಿ,
ಭಾಗ್ಯ ಸೋದರರೇ, ಅಣ್ಣ, ಅಣ್ಣ, ಅಳಬೇಡಿರಿ, ಅಳಬೇಡಿರಿ. ನನ್ನ ಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ. ನನ್ನ ಭಾಗ್ಯ ಸಹೋದರಿ, ಅಳಬೇಡಿರಿ, ಅಳಬೇಡಿರಿ ಸಹೋದರೇ, ಅಳಬೇಡಿರಿ. ಒಂಚೂರು ಅಳಬೇಡಿರಿ. ವಿಶ್ರಾಂತಿ ವಿಸ್ತಾರ ಯಶೋ ವಿಶಾಲ ವಿರಾರ್ಜಿತ ಭೂಮಂಡಲ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯವು ಸಸ್ಯ ಶಾಬಲ ಸಿರಿವನ ಸಿರಿಮೃಗ ಗಗನಾರ್ಪಿತ ಸಹಸ್ರವುಗಾವುದು ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಶೋಧ ಶಕುನಿ ಎಂಬ ನಾಮಾಂಕಿತನಾದ ನಾನು ನಿಷ್ಕಾಮ ನಿಷ್ಕೃವ ನಿರಾಳರಾಗಿ ಸತತವು ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುತನದ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಕ್ಷಿತ ಕುಬುದ್ಧಿಯಿಂದ ಗುರುಕುಲ ಸಂಹಾರ ಕ್ರೌರ್ಯಕ್ಕಾಗಿ ನಿಮ್ಮ ಮಾತುಗಳನ್ನು ಚಾಚು ತಪ್ಪದೆ ಆ ಕಣ್ಣ ಭೂಮಂಡಲಾಧೀಶನೆಂದು ಕೊಪ್ಪಿ ಬೆರೆಯುತ್ತಿರುವ ಆ ದುರ್ಯೋಧನನ ಸೊಕ್ಕಡಿಸುವುದಕ್ಕೆ. ದುರ್ಯೋಧನ, ಹೇ ದುರ್ಯೋಧನ, ನೋಡು ನೋಡು, ಈ ದಾರುಣ್ಯ ದೃಶ್ಯವನ್ನು ನೋಡು. ಈ ದಾರುಣ್ಯ ದೃಶ್ಯವು ನನ್ನ ಸ್ತುತಿಪಡದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಬಡವಾಗ್ನಿಯ ಜ್ವಾಲೆಯಲ್ಲಿ ನೊಂದು ಬೆಂದು ತೃಷವಾಗಿದೆ. ತೃಷವಾದ ಈ ದೇಹವನ್ನು ಅಣುವಾಗಿ ಚಿತ್ರ ವಿಚಿತ್ರವಾಗಿ ತುಂಡು ತುಂಡಾಗಿ ಕತ್ತರಿಸಿದರು. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ, ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತವೇ ಹೊರತು ವಸ್ತ್ರವೇ ಹೊರತು ಇನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ. ದುರ್ಯೋಧನ ಕರುಣೆ ತೋರಿದ ಸೋದರ ಮಾವನ ಹೃದಯವನ್ನು ಕೆನಕಿ ಸೇಡಿನ ಸರ್ಪವನ್ನಾಗಿ ಮಾಡಿದ್ಯಾ? ಈ ಸೇಡಿನ ಸರ್ಪವು ಒಂಚು ಹಾಕಿ ಸಂಚು ಮಾಡಿ ನಿನ್ನನ್ನು ಯಾವಾಗ, ಎಲ್ಲಿ, ಯಾವ ಸಮಯದಲ್ಲಿ ಕಚ್ಚುವುದ ಕೊಕ್ಕುವುದ ನನಗೆ ಗೊತ್ತಲ್ಲ. ದುರ್ಯೋಧನ, ಅಂದು ನೀನು ನಮಗೆ ಮಾಡಿದ ಮೋಸವು ಇಂದಿಗೂ ನನ್ನ ಗುಂಡಿಗೆಯಲ್ಲಿ ರಕ್ತವು ದೇಶಾಗ್ನಿ ಜ್ವಾಲೆಯಾಗಿ ದಗದಗನೆ ಕುದಿಯುತ್ತಿರುವುದು. ದುರ್ಯೋಧನ, ದಗದಗ ದಗದಗನೆದ್ದಿದ ದೇಶದ ಜೋಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ, ದಗದಗನೆದ್ದಿದ ದೇಶದ ಜೋಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹರಿದ ನಾವು ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶಜರು, ಹರಡಿದ ನಾವು ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶಜರು. ದಗದಗ ನೆತ್ತಿದ ದೇಶದ ಜೋಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ, ಸೋಲಿಸಿ ನಮ್ಮನು ಕುರುಪತೆ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು.
ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ದುರ್ಯೋಧನ, ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿತ್ತು ಶರಮನ ಸಾವು. ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿತ್ತು ಶರಮನ ಸಾವು. ದಗದಗೋ ದಗದಗೋ ದಗದಗನೆ ನಿಜ ದೇಶದ ಜೋಲ್, ದಯಿಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ, ನೂರ್ವರಲೊಬ್ಬನೆ ಉಳಿದಿವನೀಗ, ತೀರಿಸಲು ನಿಜರ ಸಾಲದ ಬೇಗ. ನೂರ್ವರಲೊಬ್ಬನೆ ಉಳಿದಿವನೀಗ, ತೀರಿಸಲು ನಿಜರ ಸಾಲದ ಬೇಗ. ಎಬ್ಬರವಾಗುವುದೆನ್ನಯ ಸೇಡು, ಸೇಡು ಸೇಡು ಸೇಡು. ಎಮ್ಮರವಾಗುವುದೆನ್ನಯ ಸೇಡು, ಅಶೋಕನೆಂಬುದು ಕೌರವ ನಾಡು. ಎಬ್ಬರವಾಗುವುದೆನ್ನಯ ಸೇಡು, ಅಶೋಕನೆಂಬುದು ಕೌರವ ನಾಡು. ದಗದಗೋ ದಗದಗೋ ದಗದಗನೆ ನಿಜ ದೇಶದ ಜೋಲೆ, ದಯಿಸುತ್ತಿರುವುದು ಲೋಕ ಕರಾಳೆ. ದಗದಗನೆ ನಿಜ ದೇಶದ ಜೋಲೆ, ದಯಿಸುತ್ತಿರುವುದು ಲೋಕ ಕರಾಳೆ. ದಗ ದಗ ದಗ. ದುರ್ಯೋಧನ, ದುಷ್ಟ ದುರ್ಯೋಧನ, ನಾನು ನಿನ್ನಂತೆ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ನನ್ನ 99 ಮಂದಿ ಸಹೋದರರೊಳಗೊಂಡು ಸಮಸ್ತ ರಾಜರುಗಳ ಓಲೈಕೆಯನ್ನು ಪಡೆದು ಕಪ್ಪ ಕಾಣಿಕೆಯನ್ನು ಒಪ್ಪಿಸಿಕೊಂಡು ರಾಜನಾಗಿ ಮೆರೆಯಬಹುದಾಗಿತ್ತು. ಸೌಬರ ರಾಜ ಶಕುನಿ ಬಹುಬಲ, ಸೌಬರ ರಾಜ ಶಕುನಿ, ಸೌಬರ ರಾಜ ಶಕುನಿ. ಸಿಂಹಾಸನದಲ್ಲಿ ಕುಂತು ಮೆರೆಯಬಹುದಾಗಿತ್ತು. ಅಪ್ಪಾಜಿ, ಆದರೆ ದುರ್ಯೋಧನ, ನಿನ್ನ ಕುಟಿಲ ತಂತ್ರದಿಂದ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಗಿಯೇ ಹೋದವು. ಮಿಂಚು ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಏನು ಪ್ರಯೋಜನ? ಘಟಸ್ಮರಣೆ ಅಲಕ್ಷ್ಯವಾದಂತೆ ನಾನು ನಿನ್ನೊಡನೆ ನಿನ್ನಂತೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆದು ವಜ್ರವನ್ನು ವಜ್ರದಿಂದಲೇ ಛೇದಿಸಿ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡುವೆ. ದುರ್ಯೋಧನ, ನಾನು ನಿನ್ನೊಡನೆ ಸೇರಿ ನಿನ್ನಂತೆಯೇ ನಿನ್ನ ಮನಸ್ಸಿನಲ್ಲಿ ಆ ಪಾಂಡವರ ಮೇಲಿನ ದ್ವೇಷದ ಜ್ವಾಲೆಯಲ್ಲಿ ಕೆರಳಿಸಿ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಯನ್ನಿಡಿಸಿ ಅಡ್ಡದಾರಿಯಲ್ಲೇ ನಡೆಸುವೆ. ದುರ್ಯೋಧನ, ದುಷ್ಟ ದುರ್ಯೋಧನ, ನಿನ್ನ ಸತಿ ಭಾನುಮತಿ ಅಲ್ಲವೇ? ನಿನ್ನ ಸತಿ ಭಾನುಮತಿ ಮುಂಡೆಯಾಗಿ ಮಂಡೆಗೆದರಿ ನಿನ್ನ ಮೃತದೇಹದ ಮೇಲೆ ಬಿದ್ದು ಅಳುತ್ತಾ ಕಿರಿಚುತ್ತಾ ಪಡುವ ಆಕ್ರಂದನವನ್ನು ಈ ನನ್ನ 2 ನೇತ್ರಗಳಿಂದ ನೋಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ, ವಿಶ್ರಾಂತಿ, ನನ್ನ ಸೋದರರಿಗೆಲ್ಲ ಆತ್ಮಕ್ಕೆ ಶಾಂತಿ. ದುರ್ಯೋಧನ, ನಿನ್ನನ್ನು, ನಿನ್ನ ಕುರುವಂಶವನ್ನು, ನಿನ್ನ 99 ಮಂದಿ ಸಹೋದರರನ್ನು ಸರ್ವನಾಶ ಮಾಡಿ ನಿನ್ನ ಕುರುಕುಲದ ಬೇರನ್ನು ಕಿತ್ತು ಬಿಸಾಕಿದಾಗಲೇ ಈ ಶಕುನಿಗೆ ಆನಂದ, ಮಾಲಾನಂದ. ಆನಂದ ಆನಂದ ಈ
ಶಕುನಿಗೆ ಪರಮಾನಂದ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ದುರ್ಯೋಧನ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ಆನಂದ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ ಆ ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ ದುರ್ಯೋಧನ ಆ ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ಇದಲ್ಲ ಸೇಡಿನ ಸರ್ಪದ ಎಡೆಯನ್ನು ಮೊಟ್ಟೆ ಸೇಡಿನ ಸರ್ಪದ ಎಡೆಯನ್ನು ಮೊಟ್ಟೆ ಸರಸವನಾಡಲು ಬಯಸುವಯ ಸೇಡಿನ ಸರ್ಪದ ಎಡೆಯನ್ನು ಮುಟ್ಟೆ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ್ನು ಹೊಂದುವೆನು ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನು ಹೊಂದುವನು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರ ದುರ್ಯೋಧನ ಕೌರವ ಕುರಿಗಳ ಕೊಬ್ಬಿಸುವೆ ಕೌರವ ಕುರಿಗಳ ಕೊಬ್ಬಿಸುವೆ ರಣದಲ್ಲಿ ಅವುಗಳ ಬಲಿ ಕೊಡುವೆ ರಣದಲ್ಲಿ ಅವುಗಳ ಬಲಿ ಕೊಡುವೆ ದರ್ಪಣ ನೀಡುವೆ ನಿಮುಗಳಿಗೆ ಅರ್ಪಿಸುವೆ ದರ್ಪಣ ನೀವು ನಿಮಗಳಿಗೆ ಸತ್ಕಾರವನ್ನು ನಾ ತೀರಿಸುವೆ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಕುರುಕ್ಷೇತ್ರದಿ ಈ ಕುರುಕ್ಷೇತ್ರದಿ ಆನಂದ ದುರ್ಯೋಧನ ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕವನ್ನು ದಹಿಸುತ್ತೆ ನಿನಗಾಗಿ ನಿನ್ನವರಿಗಾಗಿ ಒಂದು ನಿಟ್ಟ
ಬಂಧಿಸರನ್ನು ಬಿಡುವರಂತೆ ಮಾಡಿ ನಿನಗೆ ನೇರವಾಗಿ ನರಕದ ಮಾರ್ಗವನ್ನು ತೋರು. ನೇರವಾಗಿ ಯಾರಿಗೆ ಮಾವ ನರಕದ ಮಾರ್ಗ? ಇನ್ನಾರಿಗೆ ನಿನಗೆ ಮಗು ನಿನ್ನ ಪರಮ ಶತ್ರು ಪಾಂಡವರು ಅನ್ನುವುದರಲ್ಲಿ ಮಗು ಹೋದ ಕೆಲಸವು ಏನಾಗಿತ್ತು? ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಮಗು? ಜಯದತ್ತ ಕುತಮರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಇಂದು ಸಮಾಚಾರವನ್ನು ತಂದನಲ್ಲವೇ? ಹೌದು ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನು ಅಸಹಾಯ ಶೂರನು ತನ್ನೆರಡು ತೋಳುಬಳಗಳಿಂದ ಆ ಪಾಂಡವ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ ಸುಯೂತ ಕಲಹ ಉಚಿತವೇ ಶಕುನಿ? ಆ ದಿನ ನಾನು ದೋರ್ಕಿಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದೆನು. ಆದರೆ ನಿನ್ನ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿಬಿಟ್ಟನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿವಾಕ್ಯವೇ ಮಗು. ಇರಬಹುದು ಮಾವ. ಆ ಸಹೋದರ ಸಭೆಯಲ್ಲಿ ಹೊರಸಂಧಿಯನ್ನು ವಿರಚಿಸಲು ನೆಲಕಾವಿಹನು ಸುರದೇರರನ್ನು ಹೊರಕನನಗಳು ಪರಮ ಶೌರ್ಯವ ತೋರುತ್ತ ಭುಜಬಲ ಹೊರಬರುತ್ತೀಯುತ್ತ ಹೊರಿತದಲ್ಲಿ ನಾವು ಹೊರಗೆ ಬರುತ್ತೀಯನು. ಸಹೋದರ ಎದುರನ್ನ ಮನೆಯಳು ಹದಮನ್ನು ಹೋಗೆ, ಎದುರನ್ನ ಮನೆಯಳು ಹದಮನ್ನು ಹೋಗೆ ವಿಧ ವಿಧದಿಂದಲೇ ಹಾಲನ್ನು ಪಡೆಯುತ್ತ, ವಿಧ ವಿಧದಿಂದಲೇ ಹಾಲನ್ನು ಕುಡಿಯುತ್ತ ಹೊರವ ಎರಿಯುತ್ತ ಹೊರಿತದಲ್ಲಿ ನಾವು ಹೊರಗೆ ಬರುತ್ತೀಯನು. ಅಣ್ಣ ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬರುತ್ತಿರುವನಂತೆ. ನಾಳಿನ ಪ್ರಾರ್ಥ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಣ್ಣ ಅಗ್ರಜಾನ್ವಿತಕ್ಕೆ ಯದನಂದನನು ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸ ಗಣಕೊಟೇರ ಕೋಗಿರ್ಪನ ಸರಿಸಲ ಸದಳವು ಎನಗೆ ಅಗ್ರಜ. ಒಲೆ ಸಹೋದರ, ದುರಾತ್ಮರಾದ ದ್ರೋಹಿಗಳ ದುರಾತ್ಮರಾದ ದೋಷಿಗಳ ಕಂದರನ್ನು ಭೇದಿಸಿ ದೇವಗಳಿಸಿ ಬರುವೆನ, ಕೊಂಡರನ್ನು ಭೇದಿಸಿ ದೇವಗಳಿಸಿ ಬರುವೆನ, ಮನದಿ ಮೆರವ ಅದಮರನ್ನು ಶಿರವ ಕಡಿದು ತರುವೆನ.
ಅದಕ್ಕೆ ಮೆರವ ಅದನ್ನು ರನ್ನ ಶಿರವ ಕಡಿ ಅರವೆನ ದುರಾತ್ಮರಾದ ದೌಹಿಗಳ ಮದವ ಮುರಿವೆ ನೇಕಣ ಮದವ ಮುರಿವೆ ನೇಕಣ ಮದವ ಮುರಿವೆ ನೇಕಣ ಅಣ್ಣ ಸಹೋದರ, ಆ ದರ್ಪಿದ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ. ಆಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಕುಟೀರವನ್ನು ಆಶ್ರಯಿರುವಂತೆ ಎಂತಹ ಅವಹೇಳನವಣ್ಣ. ಅವ ಹೇಳಿನವಲ್ಲ ಪ್ರಿಯ ಸಹೋದರ, ಏದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ. ಅಣ್ಣ, ನೀ ಯಾವಾಗಲೂ ಹೀಗೆ ರಾಜ ಸತ್ಕಾರವನ್ನು ತಿರಸ್ಕರಿಸಿ ಆ ವಿದುರನ ಕುಟೀರವನ್ನು ಆಶ್ರಯಿಸಿರುವ ಆ ಕಳ್ಳ ಕೃಷ್ಣನಿಗೆ ಸರಿಯಾದ ಪಾಠ ಆಗಲೇಬೇಕು ಅಣ್ಣ, ಆಗಲೇಬೇಕು. ಸಹೋದರ ಸಹೋದರ, ನನ್ನ ಪ್ರಿಯ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ನೋಡಿದೆಯಾ ಮಾವ ನನ್ನ ತಮ್ಮನ ಕ್ರೋಧೋಗ್ನಿಯ ಸ್ವರೂಪವನ್ನು? ಮದಗಜಗಳೆಷ್ಟೇ ಇದ್ದರು ಈ ಸಿಂಹಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲವೇ? ಅದರಲ್ಲಿ ಮಾವ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಬೇಡವೇ? ಕೃಷ್ಣನು ಮಗುವೆ ಸಂತಾನಕ್ಕಾಗಿ ಬಂದವನಲ್ಲ. ಈ ಕೌರವೇಶ್ವರನ ಸಾರ್ವಭೌಮನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಚೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತ ಅಪಮಾನ. ಅವನ ಭಕ್ತಿ ವೈರಾಗ್ಯದ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಮಗು? ಭಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿರುವನು. ಅವನ ಭಕ್ತಿ ವೈರಾಗ್ಯಗಳ ನೆಪದಿಂದ ಅವನನ್ನು ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವರು. ಮಗು, ಶಿಶುಪಾಲ, ಜರಾಸಂಧ ನಿನಗೆಂತ ಮಿತ್ರರಾಗಿದ್ದರು? ಹೌದು ಮಾವ. ಕಾರಣವಿಲ್ಲದ ಅವರನ್ನೇ ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನ್ನು ನೆಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮರ್ತನನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ಕೈವಶ ಮಾಡಿಕೊಂಡಿರುವನು. ಇಂಥವನಿಗೆ ಮನ್ನಣೆ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ? ಆ ನಂದ ಗೋಪಾಲದ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು. ಏನಾ ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲಂದು ಕಿತ್ತು ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ನಾತ್ಮ ಯಾದವ ಸೈನ್ಯವು ಹೆಚ್ಚು ಅವಶ್ಯಕತೆ ಇತ್ತು ಮಗು ನಿನಗೆ. ಯದುಪತಿಯನ್ನು ಯಾದವರ ಸೈನ್ಯದಿಂದ ನಾಶ ಮಾಡುವ ಸಂಯೋಗವು ಈಗ ನಿನಗೆ ಒದಗಿರುವುದು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ ಅದನ್ನು ನಿರಾಕರಿಸಬೇಕಾಗಿತ್ತು. ಹೌದು ಮಾವ. ಕೃಷ್ಣ, ನೀನು ಬೇಡ, ನನಗೆ ನಿನ್ನ ಅಂತೋಣಿ ಸೈನ್ಯವೇ ಒಂದೇ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಮಗು. ಹೌದು ಮಾವ. ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಮಗು, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲು ಸಾಧ್ಯವಿಲ್ಲ. ಏಕೆ? ಅವರೆಲ್ಲರೂ ಆ ಕೃಷ್ಣನ ಆಜ್ಞಾಧಾರಕರು.
ಒಂದು ವೇಳೆ ಅವರ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಮಗು, ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರ ಮೇಲಿದ್ದ ರಾಜ್ಯದ ಹಕ್ಕು ನಷ್ಟವಾಗಿತ್ತು. ಪುನಃದನ್ನವರು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯನ್ನು ಭಿಕ್ಷಿಕರ ಕೈಯಲ್ಲಿಡುವುದು, ಯಾಚನ ಇಡುವುದು ನಿನಗೆ ಉಚಿತವೇ? ಪಾಂಡವರು ರಾಜ ರಾಜ ಅಂತ ಕೇಳುತ್ತಿದ್ದರೆ ಅದೇನು ಕಾಡಿನಲ್ಲಿ ಸಿಗುವ ಗೆಡ್ಡೆ ಗಿಡ ತಂದು ಕೊಡುವುದಕ್ಕೆ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಳೆಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲೆ. ಮೇಲಿಂದ ಮೇಲೆ ಈ ದೈನ ವೃತ್ತಿಯೇಕೆ? ದೇಯಿ ದೇಯಿ. ಸರಿಯಾಗಿ ಹೇಳಿದೆ ಸೌಭದ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆ ಊರುವಷ್ಟು ಜಾಗವನ್ನು ಕೊಡುವುದಿಲ್ಲ ಮಾವ. ಅಷ್ಟು ಮಾತ್ರವಲ್ಲ ಮಗು, ಸಂಧಿಯ ನಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ಪ್ರಾಯಶ್ಚಿತ್ತವಾಗಬೇಕು. ಆಗಲೇಬೇಕು ಮಾವ. ನಿನಗೂ ಆಗಲೇಬೇಕು. ನಿನ್ನ ಪರಮಶತ್ರು ಪಾಂಡವರು ಮಗು. ಮಗು, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಅದೇನು ಮಾವ ನಿನ್ನ ಸಲಹೆ? ಸ್ವಲ್ಪ ಹೇಗೆ ಮಾಡಿ ಮಗು, ಸಮಯ ಬಂದಾಗ ಅದನ್ನು ಜ್ಞಾಪಿಸುವನು. ಮಾವ, ನಿನ್ನ ಸಲಹೆ ಹೊರತಾಗಿ ನಾನಾವ ಕಾರ್ಯವನ್ನು ಮಾಡುವುದಿಲ್ಲ. ಚಿಂತಿಸಬೇಡ, ನಡೆ ಮಾವ. ನಡೆ ಮಗು, ನಡೆ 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 ನಡೆ. ದುರ್ಯೋಧನ, ನಡೆ. ಮೂರಿಸುವ ನಿನ್ನ ತೊಡೆ. ಕುರುಕುಲದ ರಣಕಲಿ ಮುಂದಿನ ಯುದ್ಧದಲ್ಲಿ ಕೊಡುವ ನಿನ್ನ ರಣಬಲಿ. ದುರ್ಯೋಧನ, ದುರ್ಯೋಧನ, ನನ್ನನ್ನು ನಿನ್ನ ಸೋದರ ಮಾವನೆಂದು ತಿಳಿದಿರುವೇನು? ನಾನೆಂದು ಗಾಂಧಾರ ದೇಶದಿಂದ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನ ಕಾಗೆ ಗೂಡಾಗಿತ್ತು, ನಾರಿ ಒಕ್ಕ ಬೀಡಾಗಿತ್ತು. ದುರ್ಯೋಧನ, ನಿಮ್ಮಪ್ಪನಿಗೆ ಕಣ್ಣು ಕೂಡಾದರೆ ನಿನಗೆ ಬುದ್ಧಿಯೇ ಕುರುಡುಕಣು. ದುರ್ಯೋಧನ, ಈ ಕುರುಕ್ಷೇತ್ರದಲ್ಲಿ ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ಕೇಳಿದೆಯೇನು ಮೂಡ? ನೀನಲ್ಲಿ ಕೇಳಿದೆಯ ಮೂಡ? ತಿಳಿಸುವೆ ಕೇಳು. ಶಕುನಿ ಶಸ್ತ್ರಾಸ್ತ್ರಗಳಿಲ್ಲದೆ ಕುರುವಂಶವನ್ನು ನಿರ್ನಾಮ, ಶಸ್ತ್ರಾಸ್ತ್ರಗಳದೆ ಕುರುವಂಶವನ್ನು ನಿರ್ನಾಮ ಮಾಡುವುದಕ್ಕೆ ಶಕುನಿ ಎಂದು ನಾಮಾಂಕಿತ. ದುರ್ಯೋಧನ, ದುರ್ಯೋಧನ, ಎಲ್ಲಿದೆಯೋ ನಿನ್ನ ಅಧಿಕಾರ? ಎಷ್ಟು ದಿನವೋ ಅಧಿಕಾರ? ಎಷ್ಟು ದಿನ ಇನ್ನು ಮೆರೆಯುವ ಅಧಿಕಾರ ಬಲದಿಂದ? ನೀನು ಅಧಿಕಾರಕ್ಕಷ್ಟು ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ದುರ್ಯೋಧನ, ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ.
ನಿನ್ನ ಕುಲನಾಶ ಗೈಯುವೆ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವೆ ನನ್ನ ಮನದಲ್ಲಿ. ದರೆಯೇಳು ಆಸೆ ಇದೆ ನಿನ್ನ ಮನದಲ್ಲಿ. ದರೆಯೇಳು ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ತಲೆಯಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ತಲೆಯಲ್ಲಿ. ಇದು ನನ್ನದ ತಪ್ಪ, ಎಲ್ಲ ನಿನ್ನದ ತಪ್ಪ. ಇದು ನನ್ನದ ತಪ್ಪ, ಎಲ್ಲ ನಿನ್ನದ ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ದುರ್ಯೋಧನ, ಎಲ್ಲಿದೆ ನಿನ್ನ ಅಧಿಕಾರ? ಯಾವುದೋ ನಿನ್ನ ಅಧಿಕಾರಕ್ಕಷ್ಟು ಬೆಂಕಿ ಹಾಕ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಕೋಪಿ ನಾನು ನೋಡುವೆ. ಶೂರದನುವ ಹಿಡಿದು ನಿಂತ ವೀರ ಪಾರ್ಥನು. ಪಾರ್ಥ, ಶೂರದನುವ ಹಿಡಿದು ನಿಂತ ವೀರ ಪಾರ್ಥನು. ಅನ್ಯಾಯವಾಗಿ ಪ್ರಾಣ ಕೊಟ್ಟ ಸೋತ ಕರ್ಣನು. ಅನ್ಯಾಯವಾಗಿ ಪ್ರಾಣ ಕೊಟ್ಟ ಸೋತ ಕರ್ಣನು. ಸಿಡಿದತ್ತು ನಿಲ್ಲುವನು ಭೀಮಸೈನನು. ಸಿಡಿದತ್ತು ನಿಲ್ಲುವನು ಭೀಮಸೈನನು. ತನ್ನ ಗದೆಯಿಂದ ನಿನ್ನ ತೊಡೆ ಕುಟ್ಟಿಕೊಳ್ಳುವನು. ತನ್ನ ಗದೆಯಿಂದ ನಿನ್ನ ತೊಡೆ ಕುಟ್ಟಿಕೊಳ್ಳುವನು. ಇದು ನನ್ನದ ತಪ್ಪ, ಎಲ್ಲ ನಿನ್ನದ ತಪ್ಪ. ಇದು ನನ್ನದ ತಪ್ಪ, ಎಲ್ಲ ನಿನ್ನದ ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಭೈರವೇಶ್ವರನ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಕೋಪಿ ನಾನು ನೋಡುವೆ. ಅಧಿಕಾರ ಅಧಿಕಾರ ಅಧಿಕಾರ. ಪರಮಾತ್ಮ, ವಾಸುದೇವ, ಜನಾರ್ದನ, ಕರ ಮುಗಿವೆ ಹರಿಚರಣಗೆ
ಭಕ್ತವತ್ಸಲ ಕೃಷ್ಣ ಹೃದಯದಲಡಗಿ ಮನೆ ಮಾಡಿರುವೆ ಹೃದಯದಲಡಗಿ ಮನೆ ಮಾಡಿರುವೆ ಏ ಪರಂದಾಮ ಏ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಚೌರೇ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ರುಕ್ಮಿಣಿ ಲಾಲಾ ವಾರಿಜ ಮಾಲಾ ರುಕ್ಮಿಣಿ ಲಾಲಾ ವಾರಿಜ ಮಾಲಾ ವರ ಗುಣಶೀಲ ವಸುದೇವ ಬಾಲಾ ಪರಗುಣಶೀಲ ವಸುದೇವ ಬಾಲ ಪಂಡಿತಲ ಓದೆ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಪಂಡಿತಲ ಓದೆ ನಿನ್ನಯ ಲೀಲಾ ಪಂಡಿತಲ ಓದೆ ನಿನ್ನಯ ಲೀಲಾ ನೀರಜಲೋಚನ ತರುಚಲತಾನ ನೀರಜಲೋಚನ ತರುಚಲತಾನ ಮೊರೆ ಕೇಳಿ ನೀ ಬಾರೆಯ ಮೊರಾರಿ ಭಕ್ತರ ಮೊರೆ ಆಲಿಸಿ ಚೌರೇ ಮೊರೆ ಕೇಳಿ ನೀ ಬಾರೆಯ ಮೊರಾರಿ ಭಕ್ತರ ಮೊರೆ ಆಲಿಸಿ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಭಕ್ತನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ಹೇ ಸತ್ಯಾನಂದ ಸ್ವರೂಪನೇ ವಿಶ್ವಾಂಬರ ಮೂರ್ತಿ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳಿಗೆ ಕಾರಣನಾದ ನೀನು ಯುಗ ಯುಗಗಳಲ್ಲಿ ಅವತರಿಸಿ ದುಷ್ಟದಾನವರನ್ನು ಸಂಹರಿಸಿ ಸತ್ಪುರುಷರನ್ನು ಕಾಪಾಡಲು ಭಾರ ಹೊತ್ತಿರುವ ಈ ಲೀಲಾಂಬರ ಮೂರ್ತಿಯೇ ನಿನಗಾಗಿ ಬಹುದಿನಗಳಿಂದಲೂ ಕಾಯುತ್ತಿರುವೆನು. ನಿಮಗಾಗಿ ತಂದಿದ್ದ ಕ್ಷೀರವನ್ನು ನಿಮಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾನ ಮಾಡುವೆನು ದೇವ, ಇದೋ ನಿಮಗರ್ಪಿತವಾಗಲು. ಶ್ರೀಕೃಷ್ಣಾರ್ಪಣಮಸ್ತು. ಕೃಷ್ಣ ಬಾರ ನಿನ್ನ ಭಕ್ತನಲ್ಲವೇ ನನ್ನ ಪೂಜೆ ನಿನಗಲ್ಲವೇ
ದಿನವೋ ನಿನ್ನನು ಪೂಜಿಸುತ್ತಿರುವೆ ಭಕ್ತನ ಮೊರೆಯ ಆಲಿಸಲಿಲ್ಲವೇ ಭಕ್ತನ ಮೊರೆಯ ಆಲಿಸಲಿಲ್ಲವೇ ಈ ಬಡವನ ಆರಾಧನೆ ಈ ಬಡವನ ಆರಾಧನೆ ತಲುಪಿಲ್ಲವೇ ನಿಮ್ಮ ಚರಣಕ್ಕೆ ಈ ಬಡವನ ಆರಾಧನೆ ತಲುಪಿಲ್ಲವೇ ನಿಮ್ಮ ಚರಣಕ್ಕೆ ಬಾರೆಯ ದಯ ತೋರೆಯ ಬಳಿ ಬಾರೆಯ ದಯ ತೋರೆಯ ನಿನಗಾಗಿ ಪರಿತಪಿಸಿನ ನಿನಗಾಗಿ ಕಾದಿರುವೆನ ಕೃಷ್ಣ ಬಾರ ನಿನ್ನ ಭಕ್ತನಲ್ಲವೇ ನನ್ನ ಪೂಜೆ ನಿನಗಲ್ಲವೇ ವಿದುರ ವಿದುರ ಇದು ನಾನೇ ಪ್ರತ್ಯಕ್ಷವಾಗಿರುವೆ ಕಣ್ತೆರೆದು ನೋಡುವುದುರ. ಪರಮಾತ್ಮ ಜನಾರ್ದನ ವಾಸುದೇವ ಬಂದೆಯ ತಂದೆ ಇದು ನಿನಗೆ ನಮಸ್ಕರಿಸುವೆನು. ವಿದುರ ಮೇಲಕ್ಕೆ ಕೇಳು ವಿದುರ. ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವ ಶತವಂದನವಯ್ಯ ಶತಪತ್ರಗಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದಯರ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಕುಂದವರರ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದೆ ಪರಮಾತ್ಮ ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಪರಮಾತ್ಮ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ
ಕರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳನು ಧರಿಸಿದೆಯ ಪರಮಾತ್ಮ. ಕರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳನು ಧರಿಸಿದೆಯ ಕರಿಯ ಮೊರೆ ಕೇಳಿ ಹರಿಯತ ಬಂದ ಮಗರಿಯ ಜರೆಯನು ಬಿಡಿಸಿದೆಯ ಹರಿಯ ಮೊರೆ ಕೇಳಿ ಹರಿಯತ ಬಂದ ಮಗರಿಯ ಜರೆಯನು ಬಿಡಿಸಿದೆಯ ಹರಿಯನಂತ ಗುಣ ರೂಪನೇ ನಿನ್ನ ಹರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವನು. ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ, ವಿದುರ, ನಿನ್ನ ದರ್ಶನಕ್ಕಾಗಿ ನಾನು ಬಹುದಿನಗಳಿಂದಲೂ ಕಾಯುತ್ತಿದ್ದನು. ಇಂದಿಗೆ ನಿನ್ನ ದರ್ಶನವಾಯಿತು ದೇವ. ನಿನ್ನ ದರ್ಶನದಿಂದ ಬಡವನಿಗೆ ಭಾಗ್ಯ ಬಂದಂತಾಯಿತು, ಅಂದನಿಗೆ ಎರಡೂ ನೇತ್ರಗಳು ಕಂಡಂತಾಯಿತು. ಈ ನಿಮ್ಮ ಪಾದ ಸ್ಪರ್ಶದಿಂದ ಈ ಬಡವನ ಕುಟೀರವು ಪಾವನವಾಯಿತು ದೇವ, ಪಾವನವಾಯಿತು. ನಾನಿನ್ನು ಧನ್ಯನಾದನು ಪರಮಾತ್ಮ. ವಿದುರ, ಪರಮಾತ್ಮ, ಈ ದಿನ ನಾನು ಏನೋ ಕಾರ್ಯಾರ್ಥವಾಗಿ ದುರ್ಯೋಧನನ ರಾಜಸಭೆಗೆ ಹೋಗುತ್ತಿದ್ದೆನು. ಈ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಬಂದು ಇಲ್ಲಿಯವರೆಗೂ ಸೆಳೆದು ತಂದಿತು ವಿದುರ. ನೀನೇನು ಸಾಮಾನ್ಯನೇ ವಿದುರ. ವಿದುರ, ಪರಮಾತ್ಮ, ನಿನ್ನ ಕೊಂಡಾಟವೂ ಆಗಿರಲಿ, ಏನಾದರೂ ಮಾರ್ಗಾಯಾಸದಿಂದ ಬಹಳಿಲಿ ಬಂದಿರುವೆನು, ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ಸಕಲ ಚರಾಚರ ವಸ್ತುಗಳನ್ನು ಉದರದಲ್ಲೇ ಧರಿಸಿರುವ ನಿಮಗೆ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆನು ಪರಮಾತ್ಮ. ವಿದುರ, ಪರಮಾತ್ಮ, ಹಸುವಿನಿಂದ ಬಂದೆ ಎಂದು ಹೇಳಿದ ಮೇಲೆ ಏನೂ ಇಲ್ಲ ಎಂದು ಹೇಳುವೆಯಲ್ಲ, ನಿನ್ನ ಧರ್ಮವೇ ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ಯಾವ ಆಹಾರವಿಲ್ಲವಲ್ಲ ಪರಮಾತ್ಮ. ವಿದುರ, ಪರಮಾತ್ಮ, ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಜಿಸಿ ಕೇವಲ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನನ್ನು ನಾನು ಅರಿಯನೇ ವಿದುರ. ಪರಮಾತ್ಮ, ವಿದುರ, ಪರಮಾತ್ಮ, ಆ ಗೋಮಾತೆಯ ಕ್ಷೀರವನ್ನೇ ಕೊಡು ವಿದುರ. ಪರಮಾತ್ಮ, ಏನು ಹೇಳಲಿ ಪರಮಾತ್ಮ. ನಿಮಗಾಗಿ ತಂದಿದ್ದ ಕ್ಷೀರವನ್ನು ನಿಮಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಸೇವಿಸಿಬಿಟ್ಟನಲ್ಲ ಪರಮಾತ್ಮ. ವಿದುರ, ನನಗರ್ಪಿತವಾಯಿತೆಂದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕಲ್ಲವೇ, ಅದನ್ನೇ ಕೊಡು ವಿದುರ. ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ ಪರಮಾತ್ಮ. ಅದು ಅಲ್ಲದೆ ಅದು ನಾನು ಕುಡಿದು ಬಿಟ್ಟ ಎಂಜಲಲ್ಲವೇ ಪರಮಾತ್ಮ. ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ. ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ. ವಿದುರ, ನಿನ್ನೆ ಗುಣಸಾಗರ. ವಿದುರ, ನಿನ್ನೆ ಗುಣಸಾಗರ. ವಿದುರ, ಪರಮಾತ್ಮ, ನುಡಿ ಅಮೃತಮಯ ವಿದುರ. ಭಕ್ತಿಯು ಜಗದಿ ಅಪಾರ.
ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಧೀರದಿಂದಲೇ ಜೀವಿಸುತ್ತಿರುವೆ ಕ್ಷೀರದಿಂದಲೇ ಜೀವಿಸುತ್ತಿರುವೆ ದರಗಳು ನಿನದನಗಿರುವರು ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ ದರೆಯೊಳು ನಿನದನಗಿರುವರ ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ ಇದನರಿಯದೆ ನೀ ಪಾಮರನಂತೆ ಇದನರಿಯದೆ ನೀ ಪಾಮರನಂತೆ ವಿದುರ ನಿನ್ನೆ ಗುಣಸಾಗರ ನುಡಿ ಅಮೃತಮಯ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿದುವೆ ಆಧಾರ ವಿದುರ ವಿದುರ ಪರಮಾತ್ಮ ಎಂಚಲೆಂದು ಏಕೆ ಹೇಳುವಿದುರ ನಾನು ಹಿಂದೆ ರಾಮಾವತಾರದಲ್ಲಿದ್ದಾಗ ಶಬರಿ ಭಕ್ತಿಯಿಂದ ಶಬರಿಯು ನನಗಾಗಿ ಆರಿಸಿ ಕಚ್ಚಿಟ್ಟಿದ್ದ ಹಣ್ಣುಗಳು ಆಹಾ ಅದೆಷ್ಟು ಸಿಹಿಯಾಗಿತ್ತು. ಅದೇ ರೀತಿ ಕುಚೇಲನ ಅವಲಕ್ಕಿ ಸಾರವು ಈಗಲೂ ಸವಿದಂತಿರುವುದು ವಿದುರ. ಅವೆಲ್ಲಕ್ಕಿಂತಲೂ ಮಿಗಿಲಾದದ್ದು ಈ ನಿನ್ನ ಕ್ಷೀರ, ಅದನ್ನೇ ಕೊಡುವಿದುರ. ಪರಮಾತ್ಮ ತಾವಾಗಿ ಅಪೇಕ್ಷೆ ಪಟ್ಟ ಮೇಲೆ ಇದರಲ್ಲಿ ನನ್ನದು ಅಪರಾಧವೇನುವಿಲ್ಲ ಪರಮಾತ್ಮ. ಇದು ಸ್ವೀಕರಿಸಿದೇವ. ಕೊಡುವಿದುರ. ವಿದುರ, ಈ ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಇಲ್ಲ ಎಂದು ಸುಳ್ಳು ಹೇಳುವೆಯಲ್ಲ ವಿದುರ, ನೀನೆಂತಹ ಸುಳ್ಳುಗಾರನೆಯ ವಿದುರ. ನೋಡು ವಿದುರ, ಈ ಪಾತ್ರೆಯಲ್ಲಿರುವ ಕ್ಷೀರವನ್ನು ನಾನು ಪಾನ ಮಾಡುವೆನು. ಯೋಗಮಾಯೆ ಜಾಗೃತಳಾಗು. ವಿದುರ, ಪರಮಾತ್ಮ ತಗೋ ವಿದುರ. ವಿದುರ, ಪರಮಾತ್ಮ ನೋಡು ವಿದುರ, ಆ ಕ್ಷೀರವು ನಾನು ಕುಡಿದು ಬಿಟ್ಟು ಆ ದುರ್ಯೋಧನನ ಆಸ್ಥಾನದ ಮುಂದೆ ಸಮುದ್ರೋಪಾದಿಯಾಗಿ ಅರಿಯುತ್ತಿರುವುದನ್ನು ನಿನ್ನ ಕಣ್ಣಾರೆ ನೀನೇ ನೋಡುವಿದರ. ಪರಮಾತ್ಮ ವಾಸುದೇವ ಜನಾರ್ದನ ಬ್ರಹ್ಮಾಂಡದೀಗ ಭುವಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ ವಿದುರ, ಸಾಗರ ಜಯನ ಸಾಗರ ಜಯನ ಸಾಗರ ಜಯನ ಸಾಗರ ಜಯನ ಮುರುಳೀಧರ ಕರುಣಾಕರ ಪಾಲಿಸೈ ವೇದನ ಮುರುಳೀಧರ ಕರುಣಾಕರ ಪಾಲಿಸೈ
ನಾಮದ ನಾರಾಯಣ ನರವೇದದಾರಿ ಪಾರಾಯಣ ನವಕೋಟಿ ನಾಮದ ನಾರಾಯಣ ನರವೇದದಾರಿ ಪಾರಾಯಣ ಪಾಮರನಳು ನೀ ಕರುಣೆಯ ತೋರಿ ಪಾಮರನಳು ನೀ ಕರುಣೆಯ ತೋರಿ ಕಾಮದ ನೀಗಿದ ದಾಮೋದರ ಕಾಮದ ನೀಗಿದ ದಾಮೋದರ ಸಾಗರ ಜಯನ ಚಿರ ಸಾಗರ ಜಯನ ಸಾಗರ ಜಯನ ಚಿರ ಸಾಗರ ಜಯನ. ಪರಮಾತ್ಮ ಇದ್ದ ಸ್ವಲ್ಪ ಕ್ಷೀರದಲ್ಲಿ ಕ್ಷೀರ ಸಾಗರವನ್ನೇ ಅರಿಸಿಬಿಟ್ಟಿಯಲ್ಲ. ನಿನ್ನ ಮಹಿಮೆಯನ್ನು ಬಲ್ಲವರಾರು ಪರಮಾತ್ಮ. ನಿನ್ನನ್ನು ಪಡೆದ ಆ ವಸುದೇವಕಿರೇ ಧನ್ಯರು. ನಾನು ಧನ್ಯನಾದಿ. ವಿದುರ ಭಯಗ್ರಸ್ತನಾಗಬೇಡ ವಿದುರ. ಈ ದಿನ ನಾನು ಏನೋ ಕಾರ್ಯಾರ್ಥವಾಗಿ ದುರ್ಯೋಧನರ ರಾಜ್ಯಸಭೆಗೆ ಹೋಗುತ್ತಿರುವೆನು. ನೀನು ಬರುವೆಯ ವಿದುರ? ತಾವಾಗಿ ಕರೆದರೆ ಬಾರದಿರುವನೇ ಪರಮಾತ್ಮ. ವಿದುರ ಪರಮಾತ್ಮ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ಗೌಪ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ರಾಜ್ಯಸಭೆಗೆ ಬರುವೆನು. ನಾನು ಬರುವ ಮುಂಚೆಯೇ ನೀನು ದುರ್ಯೋಧನನ ರಾಜ್ಯಸಭೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮರು ಅನುಸಂಧಾನಕ್ಕಾಗಿ ಬರುತ್ತಿರುವರು ಎಂದು ತಿಳಿಸು ನಡೆಯುವಿದರ. ಹಾಗೇ ಆಗಲಿ ಪರಮಾತ್ಮ. ಆ ವಿದುರ ಸ್ವಲ್ಪ ನಿಲ್ಲು ವಿದುರ. ನೀನು ರಾಜ್ಯಸಭೆಗೆ ಹೋಗುವಾಗ ಆ ಶಿವಧನಸ್ಸನ್ನು ತೆಗೆದುಕೊಂಡು ಹೋಗುವಿದರ. ಏತಕ್ಕಾಗಿ ಪರಮಾತ್ಮ? ಅಲ್ಲಿ ಇಲ್ಲೆಂದೆಂದಿಗೂ ನಡೆಯದಂತಹ ವಿಚಿತ್ರ ಪ್ರಸಂಗವೊಂದು ನಡೆಯುವುದು. ಅದನ್ನು ನಿನ್ನ ಕಣ್ಣಾರೆ ನೀನೇ ನೋಡುವೆ ವಿದುರ. ಹಾಗೇ ಆಗಲಿ ಪರಮಾತ್ಮ. ಆಗಲಿ ವಿದುರ. ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯೆಯ ಕವಿತೆ ಆಡಿಸಿ ಕುಣಿಸಿ ಮಾಯೆಯ ಕವಿತೆ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಮಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಅವನಿಗೆ ಸಿಲುಕಿದ ಪ್ರಾಂತಿಯ ಮನುಜರ ಪರಮಾತ್ಮ ಅವನಿಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದ ತನು ನೀ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜಗದ ಜೀವನದ ತನು ನೀ ಜಗದ ಜೀವ